ನಮಸ್ಕಾರ, ಸುಮುಖ ವಾರ್ತೆಗೆ ಸ್ವಾಗತ. ಮುಖ್ಯಾಂಶಗಳು. ಅಂಗರಕನ ಅಂಗಳಕ್ಕೆ ಕಾಲಿಟ್ಟ ಭಾರತ, ಮಾಮ್ನಿಂದ ವಿಶ್ವದ ಚಿತ್ತ, ಮೇಡ್ ಇನ್ ಇಂಡಿಯಾದತ್ತ. ಗುರುವಾರದಿಂದ ಶರನ್ನವರಾತ್ರಿ ಉತ್ಸವ ಆರಂಭ. ಶಿರಸಿ ಶ್ರೀ ಮಾರಿಕಾಂಬಾ ದೇವಸ್ಥಾನ ವಿಷ್ಣು ಮಠದಲ್ಲಿ ವಿಶೇಷ ಪೂಜೆ, ವೈವಿಧ್ಯಮಯ ಕಾರ್ಯಕ್ರಮ. ಕಾಯಿಲೆಗೆ ಸಾಧನೆಯೇ ಮದ್ದಾಗಿಸಿಕೊಂಡ ಸಾಧಕ ರಮೇಶ್ ಹೆಗಡೆಗೆ ಸುಮುಖದ ಹ್ಯಾಟ್ಸ್ ಆಫ್. ಭಾರತದ ಮಂಗಳಯಾನ ಮಾಮ್ ಸೆಪ್ಟೆಂಬರ್ 24ರಂದು ಮಂಗಳನ ಕಕ್ಷೆಗೆ ಯಶಸ್ವಿಯಾಗಿ ಸೇರುವ ಮೂಲಕ ಹೊಸ ಮೈಲಿಗಲ್ಲನ್ನು ದಾಖಲಿಸಿದೆ. ಅಂಗಾರಕನ ಅಂಗಳಕ್ಕೆ ಕಾಲಿಟ್ಟ ಮಾಮ್ ಮೊದಲ ಪ್ರಯತ್ನದಲ್ಲೇ ಯಶ ಕಂಡು ಹೊಸ ದಾಖಲೆಯನ್ನೇ ಸೃಷ್ಟಿಸಿದೆ. ತನ್ಮೂಲಕ ಸೆಪ್ಟೆಂಬರ್ 24ರಂದು ಇಡೀ ವಿಶ್ವದ ಚಿತ್ತ ಭಾರತದತ್ತ ಸೆಳೆಯುವಲ್ಲಿ ಈ ಮಂಗಳಯಾನ ಯಶಸ್ವಿಯಾಗಿದೆ. ಭಾರತ ಮಂಗಳನ ಅಂಗಳಕ್ಕೆ ಕಾಲಿಟ್ಟ ವಿಶ್ವದ 4ನೇ ದೇಶವಾಗಿದ್ದು ಏಷ್ಯಾದಲ್ಲೇ ಮೊದಲ ದೇಶ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸುಮಾರು 450 ಕೋಟಿ ರೂಪಾಯಿಗಳಷ್ಟು ಈ ಯೋಜನೆಗೆ ವ್ಯಯ ಮಾಡಲಾಗಿದ್ದು, ಪ್ರತಿಯೊಬ್ಬ ಭಾರತೀಯನ ಮೇಲೆ ಕೇವಲ 4 ರೂಪಾಯಿ ಖರ್ಚು ಬಿದ್ದಂತಾಗಿದೆ. 2013ರ ಸೆಪ್ಟೆಂಬರ್ 5ರಂದು ಮಾಮ್ ಉಪಗ್ರಹವನ್ನು ಮಂಗಳ ಗ್ರಹದತ್ತ ಉಡಾಯಿಸಲಾಗಿತ್ತು. 307 ದಿನಗಳ ಕಾಲ ವಿಜ್ಞಾನಿಗಳ ಶ್ರಮಕ್ಕೆ ಸೆಪ್ಟೆಂಬರ್ 24, 2014ರಂದು ಬೆಲೆ ಸಿಕ್ಕಂತಾಯಿತು. ಮಂಗಳನ ಕಕ್ಷೆಗೆ ಉಪಗ್ರಹ ಯಶಸ್ವಿಯಾಗಿ ಪ್ರವೇಶಿಸುವ ಕ್ಷಣವನ್ನು ದೇಶದ ಪ್ರಧಾನಿ ನರೇಂದ್ರ ಮೋದಿ ಬೆಂಗಳೂರಿನ ಇಸ್ರೋ ಕೇಂದ್ರದಲ್ಲಿ ಖುದ್ದಾಗಿ ವೀಕ್ಷಿಸಿದರಲ್ಲದೆ ಈ ಅಭೂತಪೂರ್ವ ಸಾಧನೆಗೈದ ವಿಜ್ಞಾನಿಗಳನ್ನು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಪ್ರಧಾನಿ ಮೋದಿ, ನಮ್ಮ ವಿಜ್ಞಾನಿಗಳು ಇಂದು ಇತಿಹಾಸ ಸೃಷ್ಟಿಸಿದ್ದಾರೆ. ಈ ಸಾಧನೆಗೆ ವಿಜ್ಞಾನಿಗಳನ್ನು ಅಭಿನಂದಿಸುತ್ತೇನೆ. ದೇಶದ ಜನತೆ ಹಾಗೂ ಶಾಲಾ ಮಕ್ಕಳು ಎದ್ದು ನಿಂತು ಚಪ್ಪಾಳೆಯೊಂದಿಗೆ ವಿಜ್ಞಾನಿಗಳನ್ನು ಅಭಿನಂದಿಸಬೇಕು ಎಂದರಲ್ಲದೆ, ಅಭಿವೃದ್ಧಿ ಹೊಂದುವ ರಾಷ್ಟವಾಗುವತ್ತ ಭಾರತ ಹೆಜ್ಜೆ ಇಟ್ಟಿದೆ. ಭಾರತ ಏನು ಎಂಬುದನ್ನು ನಮ್ಮ ಇಸ್ರೋ ವಿಜ್ಞಾನಿಗಳು ಇಂದು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಮಂಗಳಯಾನದಿಂದ 10 ವರ್ಲ್ಡ್ ಕಪ್ ಗೆದ್ದಷ್ಟು ಸಂತಸ ಸಂಭ್ರಮವಾಗಿದೆ. ವೈಜ್ಞಾನಿಕ ಕ್ಷೇತ್ರದಲ್ಲಿ ಭಾರತ ಮೈಲಿಗಲ್ಲನ್ನು ಸ್ಥಾಪಿಸಿದೆ ಎಂದರು. ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಇಸ್ರೋ ಅಧ್ಯಕ್ಷ ಕೆ ರಾಧಾಕೃಷ್ಣನ್ ಹಾಗೂ ಇಸ್ರೋದ ಹಿರಿಕಿರಿಯ ವಿಜ್ಞಾನಿಗಳು ಉಪಸ್ಥಿತರಿದ್ದು ಈ ಅವಿಸ್ಮರಣೀಯ ಕ್ಷಣಗಳನ್ನು ಕಣ್ತುಂಬಿಕೊಂಡರು. ಮಾಮ್ ಕಾ ಮಂಗಲ್ ಸೆ ಮಿಲನ್ ಹೋ ಗಯಾ, ಆಜ್ ಮಂಗಲ್ ಕೋ ಮಾಮ್ ಮಿಲ್ ಗಯಿ. जिस समय इस मिशन का नाम, उसका शॉर्ट फॉर्म जब मॉम बन गया, तो मुझे पूरा विश्वास था कि मॉम कभी निराश नहीं करती है. इंडिया हैज सक्सेसफुली रीच मार्स. आप सबको बधाई, देशवासियों को बधाई, और विश्व में भारत देश और ये हमारे भारत के वैज्ञानिक, वो पहले प्रयास में सफल होने वाला हिंदुस्तान, हिंदुस्तान के वैज्ञानिक ये सफलता प्राप्त कर रहे हैं. History has been created today. We have dared to reach out into the unknown and have achieved the near impossible. I congratulate all ISRO scientists as well as all my fellow Indians on this historic occasion. और मैंने पहले ही कहा कि साधन बहुत कम, अनेक मर्यादाएं, और उसके बावजूद भी इतनी बड़ी सिद्धि प्राप्त होती है, वो वैज्ञानिकों के विश्वास के कारण, उनके पुरुषार्थ के कारण, उनकी प्रतिबद्धता के कारण. और इसलिए हमारे देश के वैज्ञानिक अनेक अनेक अभिनंदन के अधिकारी हैं. और आज मुझे इनके बीच आकर के
अभिनंदन देने का अवसर मिला है। और अब देखिए इसकी क्या कमाल है, ट्रैवलिंग एन इनक्रेडिबल डिस्टेंस ऑफ मोर देन 650 मिलियन किलोमीटर्स, यानी कि करीब करीब 65 करोड़ किलोमीटर की यात्रा। वी हैव गॉन बियॉन्ड द बाउंड्रीज ऑफ ह्यूमन एंटरप्राइज एंड इमेजिनेशन। वी हैव एक्यूरेटली नेविगेटेड अवर स्पेसक्राफ्ट थ्रू ए रूट नोन टू वेरी फ्यू, एंड वी हैव डन सो फार फ्रॉम ए डिस्टेंस सो लार्ज दैट इट टुक इवन ए कमांड सिग्नल फ्रॉम अर्थ मोर टाइम टू रीच इट देन इट टेक्स सनलाइट टू रीच अस। यानी कि सूरज की किरण को हमारे पास पहुंचने में जितना समय लगता है, उससे भी ज्यादा समय यहां से हमारे वैज्ञानिक उसे कुछ कहते हैं कि ये करो, उससे भी ज्यादा समय लग जाता है। यानी कितनी धीरज के साथ कमांड देने के 12-15 मिनट तक इंतजार करना पड़ता है, यार ठीक गया कि नहीं गया, कुछ हुआ कि नहीं हुआ, ये बड़ा कठिन होता है। अरे हम भोजन की थाली पे बैठते हैं, खाना में परोसने में देर होती है तो भी इधर उधर हो जाते हैं। तो इतने आप में इतना डिस्टेंस, उसके बावजूद भी जिस धैर्य के साथ द ऑड्स वर स्टैक्ड अगेंस्ट अस, ऑफ द 51 मिशंस अटेम्प्टेड अक्रॉस द वर्ल्ड सो फार अ मियर 21 हैड सक्सीडेड, बट वी हैव प्रिवेल्ड। दुनिया में सबको सफलता नहीं मिली, बहुत कम मिली, और पहली बार में तो किसी देश को नहीं मिली। भारत के वैज्ञानिक को, भारत को ये पहली बार सफलता मिली है। विथ टुडे स्पेक्टेक्युलर सक्सेस इसरो जॉइंस एन एलीट ग्रुप ऑफ ओनली 3 अदर एजेंसीज वर्ल्ड वाइड टू हैव सक्सेसफुली रीच टू द रेड प्लैनेट। इंडिया इनफैक्ट इज ओनली कंट्री टू हैव सक्सीडेड इन इट्स वेरी फर्स्ट अटेम्प्ट। वी पुट टूगेदर द स्पेस क्राफ्ट इन रिकॉर्ड टाइम विथ ए मियर 3 इयर्स ऑफ फर्स्ट स्टडिंग इट्स फिजिबिलिटी। सिर्फ 3 साल में, यह छोटी बात नहीं है, हर हिंदुस्तानी आप लोगों के लिए गर्व करता है, नाज होता है, वैज्ञानिकों के लिए नाज होता है। बट इट इज इंडिजीनियसली इन ए पान इंडियन एफर्ट स्ट्रेचिंग फ्रॉम बंगलुरु टू भुवनेश्वर एंड फरीदाबाद टू राजकोट। हमारे यहां के गवर्नर वजूभाई वाला वो राजकोट के हैं, और इस मार्स का एक इंस्ट्रूमेंट राजकोट में बना था, और मैं अहमदाबाद इसरो में बार बार जाता था। मेरा मन करता था क्या कर रहे हैं वैज्ञानिक बेचारे, एक लैब से बाहर नहीं निकलते, तो कोई तो जाए मिलने के लिए। तो मैं जाता था, और तब मुझे पता चला कि मिथेन गैस का सेंसर वहां बन रहा था, और दूसरा वहां कैमरा बन रहा था, और शायद वो दोनों काम उस समय मुझे बताया गया था, और शायद दुनिया में मिथेन गैस की जानकारी देने का पहला काम ये आपके प्रयत्नों से होगा। तो मैं जब ये अहमदाबाद के इसरो में देखने जाता था, तो मुझे वहां के वैज्ञानिक, हमारे गोस्वामी जी यहां है, वो सब समझाते थे क्या हो रहा है, कैसे हो रहा है। यूज द स्मॉल रॉकेट एंड पेलोड टू रिड्यूस द कॉस्ट इवन वाइल इंक्रीजिंग द कॉम्प्लेक्सिटी ऑफ एन ऑलरेडी चैलेंजिंग मिशन। मैंने पिछली बार जब गया था श्रीहरिकोटा में, तब मैंने कहा था कि अमेरिका की हॉलीवुड जो फिल्म बनती है, मूवी, उससे भी कम खर्चे में हमारे वैज्ञानिकों ने काम किया है।
यानी इससे ज्यादा खर्चा तो हॉलीवुड की मूवी बनाने में होता है। यानी कितना कितनी बारीकी से इंडिजीनियस चीजों को जोड़ करके छोटे छोटे लोगों की मदद लेकर के इतना बड़ा मिशन पार किया गया है। दीज आर ऑल एकॉम्प्लिशमेंट्स दैट विल गो डाउन एज लैंडमार्क्स इन हिस्ट्री। ಇಸ್ರೋ ವಿಜ್ಞಾನಿಗಳ ಈ ಸಾಧನೆಗೆ ರಾಷ್ಟ್ರಪತಿ ಪ್ರಣಬ್ ಮುಖರ್ಜಿ, ಅಮೆರಿಕದ ನಾಸಾ ಸೇರಿದಂತೆ ಅನೇಕ ಗಣ್ಯರು, ಸಂಘ ಸಂಸ್ಥೆಗಳು ಅಭಿನಂದನೆ ಸಲ್ಲಿಸಿದ್ದಾರೆ. ಮಂಗಳಯಾನ ಮಂಗಳನ ಮೇಲ್ಮೈಯಲ್ಲಿ ಖನಿಜ, ವಾತಾವರಣ ಮುಂತಾದ ಶೋಧ ನಡೆಸಲಿದೆ. ಮಂಗಳನ ವಾತಾವರಣ ವ್ಯವಸ್ಥೆ ಹೇಗೆ ಕಾರ್ಯನಿರ್ವಹಿಸುತ್ತದೆ ಮತ್ತು ಹಿಂದೊಮ್ಮೆ ದೊಡ್ಡ ಪ್ರಮಾಣದಲ್ಲಿ ಅಸ್ತಿತ್ವದಲ್ಲಿದ್ದ ಜಲರಾಶಿಗೆ ಏನಾಯಿತು ಎಂಬ ಬಗ್ಗೆ ದತ್ತಾಂಶಗಳನ್ನು ಸಂಗ್ರಹಿಸುತ್ತದೆ. ಶಿರಸಿ ನಗರದಲ್ಲಿ ಸೆಪ್ಟೆಂಬರ್ 24ರಂದು ಶಿರಸಿ ತಾಲೂಕಾ ಮೈನಾರಿಟಿ ಎಜುಕೇಷನ್ ಅಂಡ್ ವೆಲ್ಫೇರ್ ಟ್ರಸ್ಟ್ ಇವರು ಕಾಶ್ಮೀರ ಸಂತ್ರಸ್ತರಿಗಾಗಿ ಪರಿಹಾರ ನಿಧಿ ಸಂಗ್ರಹಣೆ ಕಾರ್ಯ ಕೈಗೊಂಡರು. ಟ್ರಸ್ಟ್ನ ಟ್ರಸ್ಟಿಗಳಲ್ಲೊಬ್ಬರಾದ ಡಾಕ್ಟರ್ ಮೆಹಬೂಬ್ ಮುಲ್ಲಾ ಇವರ ಆಸ್ಪತ್ರೆಯಿಂದ ನಿಧಿ ಸಂಗ್ರಹಣೆ ಕಾರ್ಯ ಪ್ರಾರಂಭಿಸಲಾಯಿತು. ಈ ಸಂದರ್ಭದಲ್ಲಿ ಟ್ರಸ್ಟ್ನ ಅಧ್ಯಕ್ಷ ಅಬ್ದುಲ್ ಕರೀಂ, ಎಚ್ಕೆಎಸ್ ಟ್ರಸ್ಟ್ನ ಮುಖ್ಯಸ್ಥರಾದ ಡಾಕ್ಟರ್ ಅಬ್ದುಲ್ ಮತಿ ನೈರಣಿ, ಸುಲ್ತಾನಿಯಾ ಮಸ್ಜಿದ್ ಅಧ್ಯಕ್ಷ ಅಬ್ದುಲ್ ಖಾದರ್ ಹಾಗೂ ಟ್ರಸ್ಟ್ನ ಟ್ರಸ್ಟಿಗಳೆಲ್ಲರೂ ಈ ಸಂದರ್ಭದಲ್ಲಿ ಇದ್ದು ನಿಧಿ ಸಂಗ್ರಹಣೆ ಮಾಡಿದರು. ಈ ಸಂದರ್ಭದಲ್ಲಿ 80,000 ರೂಪಾಯಿಗಳ ನಿಧಿ ಸಂಗ್ರಹವಾಗಿದೆ ಎಂದು ಸಂಘಟಕರು ಸುಮುಖ ಟಿವಿಗೆ ತಿಳಿಸಿದ್ದಾರೆ. ಈಗ ಜಾಹೀರಾತು, ನಂತರ ವಾರ್ತಾ ಪ್ರಸಾರ ಮುಂದುವರಿಯುತ್ತದೆ. ಸತತವಾಗಿ 12 ವರ್ಷಗಳಿಂದ ವರ್ಲ್ಡ್ ನಂಬರ್ 1 ಖ್ಯಾತಿಯ ಹೀರೋ ಕಂಪನಿಯ ದ್ವಿಚಕ್ರ ವಾಹನಗಳ ಮಾರಾಟ ಹಾಗೂ ಅತ್ಯುತ್ತಮ ಸರ್ವಿಸ್ಗೆ ಶಿರಸಿಯ ಶಕ್ತಿ ಮೋಟಾರ್ಸ್ ಉತ್ತರ ಕನ್ನಡ ಹಾಗೂ ಉತ್ತರ ಕರ್ನಾಟಕದಲ್ಲಿಯೇ ಮನೆ ಮಾತಾಗಿದೆ. ನಮ್ಮಲ್ಲಿ ಎಲ್ಲ ವರ್ಗದವರಿಗೂ, ಎಲ್ಲ ಮಾರ್ಗಗಳಲ್ಲಿಯೂ, ಎಲ್ಲ ವಯೋಮಾನದವರಿಗೂ ಹೊಂದುವಂತಹ ಅತ್ಯುತ್ತಮ ಉನ್ನತ ತಂತ್ರಜ್ಞಾನಗಳನ್ನೊಳಗೊಂಡ ದ್ವಿಚಕ್ರ ವಾಹನಗಳು ಲಭ್ಯವಿದ್ದು, ಸ್ಕೂಟರ್ಗಳಾದ ಪ್ಲೆಜರ್, ಮೆಸ್ಟ್ರೋ, ಮೋಟಾರ್ ಸೈಕಲ್ ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಮಾರಾಟವಾಗುತ್ತಿರುವ ಸ್ಪ್ಲೆಂಡರ್, ಸ್ಪ್ಲೆಂಡರ್ ಪ್ರೋ, ಸ್ಪ್ಲೆಂಡರ್ ಐಸ್ಮಾರ್ಟ್, ಪ್ಯಾಪ್ ಎಕ್ಸ್ಪ್ರೋ, ಗ್ಲಾಮರ್, ಗ್ಲಾಮರ್ ಎಫ್ಐ, ಇಗ್ನಿಟರ್ಸ್, ಎಕ್ಸ್ಟ್ರೀಮ್, ಹಂಗ್ ಅಲ್ಲದೆ ಝಡ್ಎಂಆರ್, ಕರಿಷ್ಮಾ ಆರ್ ಸೇರಿದಂತೆ ಎಲ್ಲ ಉನ್ನತ ಶ್ರೇಣಿಯ ದ್ವಿಚಕ್ರ ವಾಹನ ಕೊಳ್ಳಲು ನಮ್ಮಲ್ಲಿ ವರ್ಷದ ಎಲ್ಲ ದಿನಗಳಲ್ಲಿಯೂ ಎಕ್ಸ್ಚೇಂಜ್ ಸೌಲಭ್ಯವಿದೆ. ನ್ಯಾಷನಲ್ ಇನ್ಶೂರೆನ್ಸ್ ಕಂಪನಿಯ ಎನ್ಶೂರ್ ಪ್ಲಸ್ ಇನ್ಶೂರೆನ್ಸ್, ಹೀರೋ ಗುಡ್ ಲೈಫ್ ಮೊದಲ ಬಾರಿಗೆ ಭಾರತದಲ್ಲಿ 5 ವರ್ಷ ವಾರಂಟಿ ಸೌಲಭ್ಯ, ಇನ್ನು ಅನೇಕ ಅತ್ಯುನ್ನತ ನಗುಮೊಗದ ಸೇವೆಗಳಿಗಾಗಿ ಸಂಪರ್ಕಿಸಿ ಮೇಜರ್ ಶಕ್ತಿ ಮೋಟಾರ್ಸ್, ದೇವಿಕೆರೆ, ಶಿರಸಿ. ದೂರವಾಣಿ ಸಂಖ್ಯೆ 0838422589 ಮತ್ತು 2259972, ಮೊಬೈಲ್ 8494903481. ಸುಮುಖ ವಾರ್ತೆಗೆ ಮತ್ತೊಮ್ಮೆ ಸ್ವಾಗತ. ಕರ್ನಾಟಕದ ಸುಪ್ರಸಿದ್ಧ ಶಿರಸಿ ಶ್ರೀ ಮಾರಿಕಾಂಬಾ ದೇವಾಲಯದಲ್ಲಿ ನವರಾತ್ರಿ ಉತ್ಸವದ ಭರ್ಜರಿ ತಯಾರಿ ಸೆಪ್ಟೆಂಬರ್ 24ರಂದು ಕಂಡುಬಂತು. ಮಾರಿಕಾಂಬಾ ದೇವಸ್ಥಾನವು ಮಾವಿನ ತಳಿರು ತೋರಣಗಳಿಂದ ಹಾಗೂ ವಿದ್ಯುತ್ ದೀಪಗಳಿಂದ ಸಾಲಂಕೃತಗೊಂಡು ಕಂಗೊಳಿಸುತ್ತಿತ್ತು. ಮಾರಿಕಾಂಬಾ ದೇವಸ್ಥಾನದ ಆಡಳಿತಕ್ಕೆ ಒಳಪಟ್ಟಿರುವ ಶ್ರೀ ಈಶ್ವರ ದೇವಸ್ಥಾನ, ಗಣಪತಿ ದೇವಸ್ಥಾನ, ಎಣ್ಣೆ ಮಾರುತಿ ದೇವಸ್ಥಾನಗಳು ಮಾವಿನ ತೋರಣಗಳಿಂದ ಅಲಂಕೃತಗೊಂಡಿದ್ದವು. ಪ್ರತಿ ವರ್ಷದಂತೆ ನವರಾತ್ರಿ ಉತ್ಸವದ ಅಂಗವಾಗಿ ಮಾರಿಕಾಂಬಾ ದೇವಸ್ಥಾನದಲ್ಲಿ ಅನೇಕ
ಸ್ಪರ್ಧೆಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಈ ಬಾರಿ ನವರಾತ್ರಿಯು ಶಾಲಾ ಮಕ್ಕಳ ಪರೀಕ್ಷಾ ಸಮಯದಲ್ಲಿ ಬಂದಿರುವುದರಿಂದ ಸ್ಪರ್ಧಿಗಳಿಗೆ ಸ್ಪರ್ಧಿಸುವ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮಕ್ಕಳಿಗೆ ಪರೀಕ್ಷೆ ಮುಗಿಸಿದ ನಂತರ ಸ್ಪರ್ಧೆಯಲ್ಲಿ ಭಾಗವಹಿಸುವವರಿದ್ದರೆ ಅವಕಾಶ ಮಾಡಿಕೊಡಲಾಗುವುದು. ಅಲ್ಲದೆ ಹೊರಾಂಗಣ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸುವ ಸ್ಪರ್ಧಿಗಳಿಗೆ ಶ್ರೀ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸ್ಪರ್ಧಾ ದಿನದಂದು ಊಟದ ವ್ಯವಸ್ಥೆಯನ್ನು ಕಲ್ಪಿಸಿರುವುದು ಈ ಬಾರಿಯ ವಿಶೇಷತೆಯಾಗಿದೆ. ನವರಾತ್ರಿ ಸಮಯದಲ್ಲಿ ದೇವಸ್ಥಾನಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದರಿಂದ ಪ್ರತಿನಿತ್ಯದ ಅನ್ನ ಸಂತರ್ಪಣೆಯ ಸಮಯವನ್ನು ಮಧ್ಯಾಹ್ನ 3 ಗಂಟೆಯವರೆಗೂ ವಿಸ್ತರಿಸಲಾಗಿದೆ. ಮಹಾನವರಾತ್ರಿಯ ಸಿದ್ಧತೆಗಳ ಕುರಿತು ಶ್ರೀ ಮಾರಿಕಾಂಬಾ ದೇವಸ್ಥಾನದ ಧರ್ಮದರ್ಶಿ ಮಂಡಳಿ ಅಧ್ಯಕ್ಷ ರಾಜಾರಾಮ್ ಹೆಗಡೆ ಸುಮುಖ ವಾಹಿನಿಯೊಂದಿಗೆ ಮಾತನಾಡಿದ್ದು ಹೀಗೆ. ಸುಮಾರು 325 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಮಾರಿಕಾಂಬಾ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಹಲವು ಧಾರ್ಮಿಕ ಉತ್ಸವಗಳಲ್ಲಿ ನವರಾತ್ರಿ ಉತ್ಸವವನ್ನು ಪ್ರಾಮುಖ್ಯವಾಗಿದ್ದು, ಇದೀಗ ಈ ಉತ್ಸವಕ್ಕಾಗಿ ಎಲ್ಲ ರೀತಿಯ ಸಿದ್ಧತೆಗಳು ನಡೀತಾ ಇದ್ದಾವೆ. ಸುಮಾರು 10 ದಿವಸಗಳ ಕಾಲ ಈ ಉತ್ಸವ ನಡೀಲಿಕ್ಕಿದ್ದು 25/9/14 ನಾಳೆ ದಿವಸ ಈ ಉತ್ಸವ ಪ್ರಾರಂಭವಾಗಲಿಕ್ಕಿದೆ. ಈ ಉತ್ಸವದಲ್ಲಿ ನಾವು ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಭಕ್ತರಿಂದ ವಿವಿಧ ಸೇವೆಗಳು ಈ ಉತ್ಸವ ನಡೀತಾ ಇದೆ. ನವರಾತ್ರಿ ಉತ್ಸವದ ಅಂಗವಾಗಿ ಅನೇಕ ಭಕ್ತರು ಇಲ್ಲಿ ಪಾರಾಯಣಗಳನ್ನು ನಡೆಸ್ತಾರೆ. ಸಪ್ತಶತಿ ಇರಬಹುದು, ಆ ಒಂದು ಪಾರಾಯಣಕ್ಕಾಗಿ 2 ದಿವಸ ಮೊದಲು ಅವರು ಸಾಮಾನ್ಯವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ತಾರೆ. ಇಲ್ಲಿಯ 4-5 ಪುರೋಹಿತ ವರ್ಗದವರು ಅವರು ಭಕ್ತರಿಗೆ ಅನುಕೂಲವಾಗುವಂತೆ ಬೆಳಗಿನ ವೇಳೆ ಪಾರಾಯಣ ನಡೆಸ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ದೇವಸ್ಥಾನದೊಳಗೆ ನಿರಂತರವಾದಂತಹ ಸೇವೆ ನಡೀತಾ ಇದೆ. ಆಮೇಲೆ ನಮಗೆಲ್ಲ ಗೊತ್ತಿರುವಂತೆ ಬೆಳಗಿನ ಸಾಯಂಕಾಲದವರೆಗೆ ಯಾವುದೇ ರೀತಿಯಂತಹ ಆರತಿಯನ್ನು ಬೆಳಗಿಸಲಾಗುವುದಿಲ್ಲ. ರಾತ್ರಿ 9:30 ಅಥವಾ 10 ಗಂಟೆ ಹೊತ್ತಿಗೆ ಆರತಿಯನ್ನು ಬೆಳಗಿಸಲಾಗುತ್ತದೆ. ಮತ್ತೊಂದು ಪ್ರಾಮುಖ್ಯ ಅಂದರೆ ಇಲ್ಲಿ ಸುಮಾರು 200-300 ಜನ ಅಂದರೆ ಭಕ್ತರು ಎಷ್ಟು ಜನ ತರ್ತಾರೋ ಅಷ್ಟು ಆರತಿಯನ್ನು ರಾತ್ರಿ ದಿವಸ ಕೀರ್ತನೆಯ ನಂತರ ಬೆಳಗಿಸಲಾಗ್ತಾ ಇದೆ. ಈ ಒಂದು ನವರಾತ್ರಿಯ ಅಂಗವಾಗಿ ನಮ್ಮಲ್ಲಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ನಡೀತಾ ಇದ್ದಾವೆ. ಬೆಳಗಿನಿಂದ ಸಾಯಂಕಾಲದವರೆಗೆ ವಿಶೇಷವಾಗಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ ಹಾಗೂ ಮಹಾವಿದ್ಯಾಲಯಗಳು ಅಥವಾ ಕಾಲೇಜು ವಿದ್ಯಾರ್ಥಿಗಳಿಗೆ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಲಾಗ್ತಾ ಇದೆ. ಪ್ರತಿ ವರ್ಷದಂತೆ ನವರಾತ್ರಿ ಉತ್ಸವದ ಪ್ರಯುಕ್ತ ಶ್ರೀದೇವರಲ್ಲಿ ವಿವಿಧ ಪೂಜಾ ವಿನಿಯೋಗಗಳು, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜಯ ಸಂವತ್ಸರದ ಆಶ್ವೀಜ ಶುದ್ಧ ಪ್ರತಿಪದೆ, ಗುರುವಾರ ಸೆಪ್ಟೆಂಬರ್ 25ರಿಂದ ವಿಜಯದಶಮಿಯ ಹಾಗೂ ವಿವಿಧ ಕ್ರೀಡಾ ಮತ್ತು ಇತರ ಸ್ಪರ್ಧೆಗಳು ಅಕ್ಟೋಬರ್ 5ರವರೆಗೆ ಜರುಗಲಿವೆ. ಈ ವರ್ಷವೂ ಕೂಡ ಶ್ರೀ ವೆಂಕಟರಮಣ ದೇವಸ್ಥಾನದಲ್ಲಿ ಅಕ್ಟೋಬರ್ 7 ಮಂಗಳವಾರದಂದು ನವಚಂಡಿ ಹವನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಶ್ರೀ ಮಹಾವಿಷ್ಣು ದೇವಸ್ಥಾನದ ಮೊಕ್ತೇಸರ್ ವಿಷ್ಣುದಾಸ್ ಕಾಸರಗೋಡ್ ಹಾಗೂ ದಸರಾ ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷರಾದ ದಯಾನಂದ ಚಿತ್ರಗಿ ತಿಳಿಸಿದ್ದಾರೆ. ಶಿರಸಿನಗರದ ರಾಘವೇಂದ್ರ ಸರ್ಕಲ್ನಲ್ಲಿ ಸೆಪ್ಟೆಂಬರ್ 24ರಂದು ಮಿನಿ ಲಾರಿ ಹಾಗೂ KSRTC ಬಸ್ ನಡುವೆ ಅಪಘಾತ ಸಂಭವಿಸಿದೆ. ಮಿನಿ ಲಾರಿಯ ಚಾಲಕನ ಅಜಾಗರೂಕ ಚಾಲನೆಯೇ ಅಪಘಾತಕ್ಕೆ ಕಾರಣವೆಂದು ತಿಳಿದು ಬಂದಿದೆ. ಭಟ್ಕಳ ಡಿಪೋಕ್ಕೆ ಸೇರಿದ KF42 F532 ನಂಬರಿನ ಹುಬ್ಬಳ್ಳಿ ಭಟ್ಕಳ ಬಸ್ ಶಿರಸಿಯ ಹೊಸ ಬಸ್ ನಿಲ್ದಾಣಕ್ಕೆ ಹೋಗುತ್ತಿದ್ದಾಗ ಜೂ ಸರ್ಕಲ್ ಭಾಗದಿಂದ ಬಂದ KA31 2190 ನಂಬರಿನ ಮಿನಿ ಲಾರಿ ಬಸ್ಗೆ ಗುದ್ದಿ ಬಸ್ ಸ್ವಲ್ಪ ಮಟ್ಟಿನ ಜಖಮ್ಮಾಗಿದೆ. ಲಾರಿಯ ಮುಂಭಾಗವು ಜಖಂ ಆಗಿದ್ದು ಪ್ರಾಣಾಪಾಯಗಳೇನು ಸಂಭವಿಸಿಲ್ಲ. ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ಶಿರಸಿಯ ಮಾಡರ್ನ್ ಎಜುಕೇಷನ್ ಸೊಸೈಟಿಯ ಕಾನೂನು ಮಹಾವಿದ್ಯಾಲಯದ ಸಾಂಸ್ಕೃತಿಕ ಕ್ರೀಡಾ ಎನ್ಎಸ್ಎಸ್ ರೆಡ್ ಕ್ರಾಸ್ ವಿಭಾಗ ಎನರ್ಜಿ ಕ್ಲಬ್ ಹಾಗೂ ಮಾನವ ಹಕ್ಕು ಸಮಿತಿಯ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ, ದತ್ತಿನಿಧಿ ಬಹುಮಾನ ವಿತರಣೆ ಮತ್ತು ನೂತನ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮ ಸೆಪ್ಟೆಂಬರ್ 25ರಂದು ಬೆಳಗ್ಗೆ 9 ಗಂಟೆಗೆ ಕಾನೂನು ಮಹಾವಿದ್ಯಾಲಯದ ಸಭಾಂಗಣದಲ್ಲಿ ನಡೆಯಲಿದೆ. ಉದ್ಘಾಟನೆಯನ್ನು ಶಿರಸಿ ಉಪವಿಭಾಗಾಧಿಕಾರಿ ಪವನ್ ಕುಮಾರ್ ಮಾಲ್ಪಾಟಿ ನೆರವೇರಿಸುವರು. ಅತಿಥಿಗಳಾಗಿ ಕಾನೂನು ಮಹಾವಿದ್ಯಾಲಯದ ಉಪಸಮಿತಿ ಚೇರ್ಮನ್ ಎಸ್ಎಸ್ ಭಟ್ ಪಾಲ್ಗೊಳ್ಳಲಿದ್ದು ಅಧ್ಯಕ್ಷತೆಯನ್ನು ಎಂಎಸ್ ಸೊಸೈಟಿ ಅಧ್ಯಕ್ಷ ಜಿಎಂ ಹೆಗಡೆ ಮುಳುಕಂಡ ವಹಿಸುವರೆಂದು ತಿಳಿಸಲಾಗಿದೆ.
ಶ್ರೀ ಸೊಂದ ಸುರಣವಲ್ಲಿ ಮಹಾಸಂಸ್ಥಾನದ ಸುಧರ್ಮ ಸಭಾಭವನದಲ್ಲಿ ಸೆಪ್ಟೆಂಬರ್ 29ರಂದು ಬೆಳಗ್ಗೆ 10 ಗಂಟೆಯಿಂದ ಶರನ್ನವರಾತ್ರಿ ಪ್ರಯುಕ್ತ ಸೊಂದ ಶ್ರೀ ರಾಜರಾಜೇಶ್ವರಿ ಯುವಕ ಮಂಡಳವು ಹಳೆಹಾಡಿನ ಸ್ಪರ್ಧೆ ಆಯೋಜಿಸಿದೆ. ಮಾತೆಯರಿಗೆ ಧಾರೆ ಎರೆದದ್ದು ಮತ್ತು ಕುಮಾರಿಯರಿಗೆ ದೀಪಾವಳಿ ಹಾಡು ನಿಗದಿಪಡಿಸಲಾಗಿದೆ. ಹೆಸರು ನೋಂದಾಯಿಸಲು ಸೆಪ್ಟೆಂಬರ್ 28 ಕಡೆಯ ದಿನವಾಗಿದ್ದು ಹೆಚ್ಚಿನ ಮಾಹಿತಿಗಾಗಿ 08384279549 ಅಥವಾ 279543ಕ್ಕೆ ದೂರವಾಣಿ ಮಾಡಿ ಪಡೆಯಬಹುದಾಗಿದೆ. ಪ್ರಸಕ್ತ ಸಾಲಿನಲ್ಲಿ ಜಿಲ್ಲಾ ಮಟ್ಟದ ಅತ್ಯುತ್ತಮ ಸಂಘವೆಂದು ಪರಿಗಣಿಸಿ ಎಸ್ಪಿ ಪಂಡಿತ್ ಪ್ರಶಸ್ತಿ ದೊರೆತಿದೆ. ಸಂಘದ ಸರ್ವ ಸದಸ್ಯರ ಸಹಕಾರದಿಂದ ಈ ಮಟ್ಟಕ್ಕೆ ಬೆಳವಣಿಗೆ ಸಾಧಿಸಲು ಸಾಧ್ಯವಾಯಿತು ಎಂದು ಹೊನ್ನಾವರ ತಾಲೂಕಿನ ಹಡಿನಬಾಳ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ರಾಮಕೃಷ್ಣ ವಿನಾಯಕ್ ಹೇಳಿದರು. ಅವರು ಸೆಪ್ಟೆಂಬರ್ 22ರಂದು ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಮಾತನಾಡುತ್ತಾ ಸಂಘವು ಡಿಸಿಸಿ ಬ್ಯಾಂಕ್ನಿಂದ ಕೃಷಿ ಸಾಲವನ್ನು ಮಾತ್ರ ಪಡೆದಿದ್ದು ಕೃಷಿಯೇತರ ಸಾಲವನ್ನು ಸ್ವಂತ ಬಂಡವಾಳದಿಂದಲೇ ಪೂರೈಸಿದೆ ಎಂದರು. ಹಳಿಯಾಳ ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ ವತಿಯಿಂದ ಹಳಿಯಾಳ ತಾಲೂಕಿನ ಜೂನಿಯರ್ ಹಾಗೂ ಸಬ್ ಜೂನಿಯರ್ ಕಬಡ್ಡಿ ತಂಡಗಳಿಗೆ ಆಯ್ಕೆಯಾಗಲು ಕಬಡ್ಡಿ ಪಟುಗಳ ಆಯ್ಕೆ ಪ್ರಕ್ರಿಯೆಯು ಸೆಪ್ಟೆಂಬರ್ 27ರಂದು ಮಧ್ಯಾಹ್ನ 2 ಗಂಟೆಗೆ ಶಿವಾಜಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಭಟ್ಕಳ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ದಿವಂಗತ ಯು ಆರ್ ಅನಂತಮೂರ್ತಿಯವರ ಸಾಹಿತ್ಯಾವಲೋಕನ ಸಂವಾದ ಕಾರ್ಯಕ್ರಮ ಸೆಪ್ಟೆಂಬರ್ 26ರಂದು ಮಧ್ಯಾಹ್ನ 2 ಗಂಟೆಗೆ ಮುರುಡೇಶ್ವರ ಆರ್ಎನ್ ಶೆಟ್ಟಿ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ನಡೆಯಲಿದೆ. ಕಾರ್ಯಕ್ರಮವನ್ನು ಉತ್ತರ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ರೋಹಿದಾಸ್ ನಾಯ್ಕ್ ಉದ್ಘಾಟಿಸಲಿದ್ದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾ ಸೈಯದ್ ಜಮೀರುಲ್ಲಾ ಶರೀಫ್ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ಎನ್ ಶೆಟ್ಟಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯ ಮಾಧವಿ ಪಿ ಉಪಸ್ಥಿತರಿರುವರು. ಉಡುಪಿಯ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಅಕ್ಟೋಬರ್ 11 ಮತ್ತು 12ರಂದು ರಾಜ್ಯ ಮಟ್ಟದ 36ನೇ ಹಿರಿಯರ ಕ್ರೀಡಾಕೂಟ ನಡೆಯಲಿದೆ. ಜಿಲ್ಲೆಯ ಆಸಕ್ತರು ಹೆಸರು ನೋಂದಾಯಿಸುವಂತೆ ಉಡುಪಿಯ ಮಾಸ್ಟರ್ ಅಥ್ಲೆಟಿಕ್ಸ್ ಅಸೋಸಿಯೇಷನ್ ತಿಳಿಸಿದೆ. 35ರಿಂದ 80 ವರ್ಷದೊಳಗಿನವರು ಪಾಲ್ಗೊಳ್ಳಬಹುದು. ಸ್ಪರ್ಧೆಗಳಲ್ಲಿ ಮೊದಲ, ಎರಡನೇ ಮತ್ತು ಮೂರನೇ ಸ್ಥಾನ ಪಡೆದವರು ಡಿಸೆಂಬರ್ 24ರಂದು ಕೇರಳದ ಕೊಚ್ಚಿನ್ನಲ್ಲಿ ನಡೆಯಲಿರುವ ರಾಷ್ಟಮಟ್ಟದ ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವರು. ಮಾಹಿತಿಗಾಗಿ ಉಡುಪಿಯ ಮಾಸ್ಟರ್ ಅಥ್ಲೆಟಿಕ್ ಅಸೋಸಿಯೇಷನ್ ಸಂಪರ್ಕಿಸಬಹುದು. ಈಗ ಜಾಹೀರಾತು, ನಂತರ ವಾರ್ತಾ ಪ್ರಸಾರ ಮುಂದುವರಿಯುತ್ತದೆ. ಗ್ರಾಹಕರೇ, ಉತ್ತಮ ಗುಣಮಟ್ಟದ ಗಟ್ಟಿಮುಟ್ಟಾದ ಅನ್ಬ್ರೇಕೇಬಲ್ ಪ್ಲಾಸ್ಟಿಕ್ ಉತ್ಪನ್ನಗಳನ್ನು ಹಾಗೂ ಗೃಹೋಪಯೋಗಿ ವಸ್ತುಗಳನ್ನು ಹುಡುಕುತ್ತಿದ್ದೀರಾ? ಹಾಗಿದ್ದರೆ ಶಿರಸಿಯ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರವಿರುವ ಸುದೀರ್ಘ ಬಾಳಿಕೆಯ ಆಕ್ಷನ್ ಕಂಪನಿಯ ಪ್ಲಾಸ್ಟಿಕ್ ಉತ್ಪನ್ನ ಹಾಗೂ ಗೃಹೋಪಯೋಗಿ ವಸ್ತುಗಳ ಮಳಿಗೆಯಾದ ಎಕೆ ಎಂಟರ್ಪ್ರೈಸಸ್ಗೆ ಭೇಟಿ ಕೊಡಿ. ನಮ್ಮಲ್ಲಿ ಆಕ್ಷನ್ ಕಂಪನಿಯ ಗಟ್ಟಿಮುಟ್ಟಾದ ಉತ್ತಮ ಗುಣಮಟ್ಟದ ಪ್ಲಾಸ್ಟಿಕ್ ಕ್ಯಾನ್, ಟಬ್, ಕುರ್ಚಿ, ಟೇಬಲ್, ಟಿಪಾಯಿ, ಕ್ರೇಟ್, ಬಕೆಟ್, ಕೊಡಪಾಸ್, ಗ್ಲಾಸ್ ರೇಂಜ್, ಸ್ಟೀಲ್ ಪಾತ್ರೆಗಳು ಹಾಗೂ ಎಲ್ಲ ರೀತಿಯ ಗೃಹೋಪಯೋಗಿ ವಸ್ತುಗಳು ಸ್ಪರ್ಧಾತ್ಮಕ ಬೆಲೆಯಲ್ಲಿ ದೊರೆಯುತ್ತವೆ. ಅಷ್ಟೇ ಅಲ್ಲ, ವಿವಿಧ ರೀತಿಯ ವಿವಿಧ ಅಳತೆಯ ಟ್ರಾಲಿ ಸ್ಟ್ಯಾಂಡ್ ಹಾಗೂ ಇನ್ನೂ ಅನೇಕ ದೀರ್ಘ ಬಾಳಿಕೆಯ ಗೃಹೋಪಯೋಗಿ ವಸ್ತುಗಳು ದೊರೆಯುತ್ತವೆ. ಒಮ್ಮೆ ಭೇಟಿ ಕೊಡಿ ಎಕೆ ಎಂಟರ್ಪ್ರೈಸಸ್ ಹಳೆ ಬಸ್ ಸ್ಟ್ಯಾಂಡ್ ಹತ್ತಿರ ಮಿರ್ಜಾನ್ಕರ್ ಪೆಟ್ರೋಲ್ ಬಂಕ್ ಎದುರು ಶಿರಸಿ. ದೂರವಾಣಿ ಸಂಖ್ಯೆ 08384225044. ಸುಮುಖ ವಾರ್ತೆಗೆ ಮತ್ತೊಮ್ಮೆ ಸ್ವಾಗತ. ಸಾಧನೆಗೆ ವಯಸ್ಸು, ಜಾತಿ, ದೈಹಿಕ ಸಾಮರ್ಥ್ಯ ಇವ್ಯಾವವೂ ಮುಖ್ಯವಲ್ಲ. ಸಾಧಿಸುವ ಛಲ, ಇಚ್ಛಾಶಕ್ತಿಗಳಿದ್ದರೆ ಎಂತಹವನು ಸಾಧಕನಾಗಬಹುದು ಎನ್ನುವುದಕ್ಕೆ ಇಲ್ಲೊಬ್ಬರು ಸಾಕ್ಷಿಯಾಗಿದ್ದಾರೆ. ಹೌದು, ನಾವಿವತ್ತು ಒಬ್ಬ ಅದ್ಭುತ ವ್ಯಕ್ತಿಯನ್ನು ನಿಮಗೆ ತೋರಿಸುತ್ತೇವೆ. ಇವರು ಶಿರಸಿಯ ನಿವಾಸಿ ರಮೇಶ್ ಹೆಗಡೆ. ಶಕುಂತಲಾ ಹೆಗಡೆ ಹಾಗೂ ಗೋವಿಂದ ಹೆಗಡೆ ದಂಪತಿಗಳ ಪುತ್ರರಾದ ಇವರು ಹುಟ್ಟುವಾಗಲೇ ಆಸ್ಟಿಯೋಜೆನಸಿಸ್ ಇನ್ಪರ್ಫೆಕ್ಟಾ ಎಂಬ ಕಾಯಿಲೆಯಿಂದ ಬಳಲುತ್ತಿದ್ದಾರೆ.
ಇವರ ಊಟ ತಿಂಡಿ ದೈನಂದಿನ ಚಟುವಟಿಕೆಗಳೆಲ್ಲ ಹಾಸಿಗೆಯ ಮೇಲೆಯೇ. ಮಲಗಿದಲ್ಲಿಯೇ ಕವನಗಳನ್ನು ಬರೀತಾರೆ, ಲ್ಯಾಪ್ಟಾಪ್ ಬಳಸ್ತಾರೆ, ಸೋಷಿಯಲ್ ನೆಟ್ವರ್ಕ್ಗಳಲ್ಲಿ ಯಾವಾಗಲೂ ಆಕ್ಟಿವ್ ಆಗಿರ್ತಾರೆ. ಇವ್ಯಾವುದಕ್ಕೂ ಇವರ ಅಂಗವೈಕಲ್ಯತೆ ಅಡ್ಡಿ ಬಂದಿಲ್ಲ. ಇಂತಹ ದುರಂತ ಕಾಯಿಲೆಯಿಂದ ಬಳಲುತ್ತಿರುವ ರಮೇಶ್ ಹೆಗಡೆ ಹುಟ್ಟಿದ್ದು ಶಿರಸಿಯಲ್ಲಿ. ಹೆಗ್ಗಾರಿನ ಶಾಲೆಯಲ್ಲಿ 4ನೇ ತರಗತಿವರೆಗೆ ಅಭ್ಯಾಸ ಮಾಡಿದ್ದಾರೆ. ಅಲ್ಲಿಯ ತನಕ ಬೇರೆಯವರ ಸಹಾಯದಿಂದ ಓಡಾಡುತ್ತಿದ್ದ ಇವರಿಗೆ ಸಹಪಾಠಿಗಳ ಭಯದಿಂದ ವಿದ್ಯಾಭ್ಯಾಸ ಮುಂದುವರಿಸಲು ಸಾಧ್ಯವಾಗಲಿಲ್ಲ. ನಂತರ ತನ್ನ ಅಕ್ಕ ಭಾರತಿ ಹೆಗಡೆಯವರಿಂದ ಮನೆಯಲ್ಲಿಯೇ ಶಿಕ್ಷಣವನ್ನ ಪಡೆದುಕೊಳ್ಳುತ್ತಾರೆ. 18 ವರ್ಷಗಳ ನಂತರ ಇಂದಿನವರೆಗೂ ಅವರ ವಾಸವೆಲ್ಲ 4 ಗೋಡೆಗಳ ಮಧ್ಯೆಯೇ. ಲೋಕಾಂತದಿಂದ ಏಕಾಂತದ ಹಾದಿ ತುಳಿದ ಇವರ ಕಥೆ ದುರಂತಮಯ. ಆದರೂ ಜಗತ್ತಿನ ಎಲ್ಲ ಸುದ್ದಿಗಳು ಗೊತ್ತು. ರಾಜಕೀಯದಿಂದ ಕ್ರೀಡೆಯವರೆಗೆ, ಸಾಹಿತ್ಯದಿಂದ ಪ್ರಚಲಿತ ವಿದ್ಯಮಾನದವರೆಗೂ ಬಲ್ಲ ಇವರಿಗೆ ಹ್ಯಾಟ್ಸ್ ಆಫ್. ಈಗಾಗಲೇ ಇವರ 4 ಕವನ ಸಂಕಲನಗಳು ಪ್ರಕಟಗೊಂಡು ಪ್ರಸಿದ್ಧಿ ಪಡೆದಿವೆ. ಕಾವ್ಯ ಚಿಗುರು ಇವರ ಮೊದಲ ಕವನ ಸಂಕಲನ. ಮನದಲ್ಲಿ ಮನೆಯ ಮಾಡಿ, ಚಿನ್ನ ಚಿನ್ನಾಟ ಇವರ ನಂತರದ ಪ್ರಕಟಿತ ಕವನ ಸಂಕಲನಗಳು. ನೋವಿನಲ್ಲಿ ನವಿಲುಗೊರಿ ಎನ್ನುವುದು ಕನ್ನಡ ಗಜಲ್ಸ್ಗಳ ರಚನೆ. ಇವರ ಪ್ರಥಮ ಕವನ ಸಂಕಲನ ಪ್ರಕಟಗೊಳ್ಳಲು ಸಹಾಯ ಮಾಡಿದ ರಾಜೀವ್ ಅಜ್ಜಿಬಳ ಇವರನ್ನು ತುಂಬಾ ಸ್ಮರಿಸಿಕೊಳ್ಳುತ್ತಾರೆ. ಇವರ ಈ ಸಾಧನೆಯನ್ನು ಗುರುತಿಸಿ ಲಯನ್ಸ್ ಕ್ಲಬ್ ಹಾಗೂ ಅಖಿಲ ಹವ್ಯಕ ಮಹಾಸಭಾ ಬೆಂಗಳೂರು ಇವರ ವತಿಯಿಂದಲೂ ಸನ್ಮಾನಿಸಿ ಗೌರವಿಸಲಾಗಿದೆ. ಮೈಸೂರಿನ ಮಾನಸ ಗಂಗೋತ್ರಿ ವಿಶ್ವವಿದ್ಯಾಲಯದವರು ಇವರಿಗೆ ಬಿಎ ಪರೀಕ್ಷೆಗೆ ಕುಳಿತುಕೊಳ್ಳಲು ಅವಕಾಶ ನೀಡಿದ್ದಾರೆ. ಈಗಾಗಲೇ ಅವರು 2ನೇ ವರ್ಷದ ಪದವಿ ಪರೀಕ್ಷೆ ಬರೆದು 3ನೇ ವರ್ಷದ ಪರೀಕ್ಷೆಗೆ ಸಜ್ಜುಗೊಂಡಿದ್ದಾರೆ. ಇವರ ತಂದೆ ತಾಯಿ, ಅಕ್ಕ ಅಣ್ಣ ಹಾಗೂ ಕುಟುಂಬದವರು ಇವರ ಎಲ್ಲ ಕಾರ್ಯಗಳಿಗೂ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇವರ ಜೀವನ ಸಾಧನೆಯಿಂದಲೇ ಪ್ರೇರೇಪಣೆಗೊಂಡ ಕಾರವಾರದ ಸಂತೋಷ್ ಕುಮಾರ್ ಮೆಹಂದಳೆ ಫೇಸ್ ಫೌಂಡೇಶನ್ ಎನ್ನುವ ಸಂಸ್ಥೆಯೊಂದನ್ನ ಕಟ್ಟಿದ್ದಾರೆ. ಆರ್ಥಿಕವಾಗಿ ಹಾಗೂ ದೈಹಿಕ ಸಮಸ್ಯೆಯಿಂದ ಬಳಲುತ್ತಿದ್ದವರಿಗೆ ಸಹಾಯ ಮಾಡುವ ಉದ್ದೇಶವನ್ನು ಈ ಸಂಸ್ಥೆ ಹೊಂದಿದೆ. ತನ್ನ ಇರುವ ದೈಹಿಕ ಪರಿಸ್ಥಿತಿಗೆ ಸವಾಲೊಡ್ಡಿ ತನ್ನಿಂದ ಎಲ್ಲವೂ ಸಾಧ್ಯ ಎಂದು ಸಾಧಿಸಿ ತೋರಿಸಿರುವ ರಮೇಶ್ ಹೆಗಡೆ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ರುಡ್ಸೆಟ್ ಸಂಸ್ಥೆ ಬ್ರಹ್ಮಾವರ ವತಿಯಿಂದ 18 ರಿಂದ 45 ವರ್ಷ ವಯೋಮಿತಿಯೊಳಗಿರುವ ಸ್ವಉದ್ಯೋಗ ಮಾಡಲು ಆಸಕ್ತಿ ಉಳ್ಳವರಿಗೆ ವಿವಿಧ ತರಬೇತಿಯನ್ನು ಆಯೋಜಿಸಲಾಗಿದೆ. ಅಕ್ಟೋಬರ್ 13ರಿಂದ 18ರವರೆಗೆ ಕೋಳಿ ಸಾಕಾಣಿಕೆ ತರಬೇತಿ, ಅಕ್ಟೋಬರ್ 27ರಿಂದ ನವೆಂಬರ್ 25ರವರೆಗೆ ವಿದ್ಯುತ್ ಮೋಟಾರ್ ರಿವೈಂಡಿಂಗ್ ಮತ್ತು ಪಂಪ್ಸೆಟ್ ನಿರ್ವಹಣೆ ತರಬೇತಿಯನ್ನು ಆಯೋಜಿಸಲಾಗಿದೆ. ಆಸಕ್ತ ಅಭ್ಯರ್ಥಿಗಳು, ನಿರ್ದೇಶಕರು ರುಡ್ಸೆಟ್ ಸಂಸ್ಥೆ 52ನೇ ಹೇರೂರು ಬ್ರಹ್ಮಾವರ ಉಡುಪಿ ಜಿಲ್ಲೆ ಇಲ್ಲಿಗೆ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ 08202563455, ವೆಬ್ಸೈಟ್ www.rootsettraining.org ಅನ್ನು ಸಂಪರ್ಕಿಸಬಹುದು. ಶಿರಸಿ ಹುಬ್ಬಳ್ಳಿ ರಸ್ತೆಯ ಕೋಟೆಕೆರೆ ಬಳಿ ಜುಲೈ 24ರ ಬೆಳಿಗ್ಗೆ ನಗರಸಭೆಯ ನೀರಿನ ಪೈಪ್ ಒಡೆದು ನೀರು ಪೋಲಾಗುತ್ತಿದ್ದುದು ಕಂಡುಬಂತು. ಸುಮಾರು 2 ತಾಸುಗಳ ಕಾಲ ನೀರು ಹರಿದು ವ್ಯರ್ಥವಾಯಿತು. ಬಳಿಕ ಈ ಕುರಿತು ಕಾರ್ಯಪ್ರವೃತ್ತರಾದ ನಗರಸಭೆ ಸಿಬ್ಬಂದಿಗಳು ಒಡೆದ ಪೈಪ್ ಅನ್ನು ಸರಿಪಡಿಸಿ ನೀರು ಪೋಲಾಗುವುದನ್ನು ತಪ್ಪಿಸಿದರು. ಉತ್ತರ ಕನ್ನಡ ಜಿಲ್ಲಾ ಭಂಡಾರಿ ಸಮಾಜೋನ್ನತಿ ಸಂಘದ ಶಿರಸಿ ತಾಲೂಕಾ ಶಾಖೆಯು ತಾಲೂಕಿನ ಭಂಡಾರಿ ಸಮಾಜದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿ ಆಹ್ವಾನಿಸಿದೆ. 2013-14ನೇ ಸಾಲಿನ ಎಸ್ಎಸ್ಎಲ್ಸಿ, ಪಿಯುಸಿ ದ್ವಿತೀಯ, ಪದವಿ, ಡಿಪ್ಲೊಮಾ, ಐಟಿಐ, ಬಿಬಿಎ, ಬಿಬಿಎಂ, ಇಂಜಿನಿಯರಿಂಗ್ ವಿಭಾಗದಲ್ಲಿ 70%ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ದೃಢೀಕೃತ ಅಂಕಪಟ್ಟಿಯ ನಕಲಿನೊಂದಿಗೆ ಅಕ್ಟೋಬರ್ 15ರ ಒಳಗಾಗಿ ಚಂದ್ರಕಾಂತ್ ಗಜಾನನ್ ನಾಯ್ಕ್, ಕಾರ್ಯದರ್ಶಿ ಶ್ರೀ ಮಾರಿಕಾಂಬ ದೇವಸ್ಥಾನ ಶಿರಸಿ, ಮೊಬೈಲ್ ನಂಬರ್ 9241149319, ನಾಗರಾಜ್ ಗಣಪತಿ ನಾಯ್ಕ್ ಅಂಬಾಗಿರಿ ನೀಲಕಣಿ ಶಿರಸಿ, ಮೊಬೈಲ್ ನಂಬರ್ 9963559976 ಇವರ ವಿಳಾಸಕ್ಕೆ ಕಳುಹಿಸಬಹುದೆಂದು ಸಂಘದ ಪ್ರಕಟಣೆಯ ಮೂಲಕ ಕೋಶಾಧ್ಯಕ್ಷ ನಾಗರಾಜ್ ನಾಯ್ಕ್ ತಿಳಿಸಿದ್ದಾರೆ.
ರೈತರ ಜಮೀನುಗಳ ದಾಖಲೆಯಲ್ಲಿನ ಲೋಪದೋಷಗಳನ್ನು ಸರಿಪಡಿಸುವ ಹಿನ್ನೆಲೆಯಲ್ಲಿ ಯಲ್ಲಾಪುರ ತಾಲೂಕಿನಲ್ಲಿಯೇ ಪ್ರಪ್ರಥಮವಾಗಿ ಸೆಪ್ಟೆಂಬರ್ 30ರಂದು ಬೆಳಗ್ಗೆ 11 ಗಂಟೆಗೆ ತಾಲೂಕಿನ ಮಂಚಿಕೇರಿಯ ಸಭಾಭವನದಲ್ಲಿ ಕಂದಾಯ ಅದಾಲತ್ ಏರ್ಪಡಿಸಲಾಗಿದೆ. ಶಿರಸಿಯ ಸಹಾಯಕ ಆಯುಕ್ತರು ಅದಾಲತ್ನಲ್ಲಿ ಪಾಲ್ಗೊಂಡು ಮಂಚಿಕೇರಿ ಹೋಬಳಿ ವ್ಯಾಪ್ತಿಯ ಹಾಸನಗಿ, ಕುಂದೂರು, ಕೋಸಗುಳಿ, ಎರಳ್ಳಿ ಭಾಗದ ಪಹಣಿ ಪತ್ರಿಕೆಗಳನ್ನು ಪರಿಶೀಲಿಸಿ ಅವಶ್ಯಕ ತಿದ್ದುಪಡಿ ಮಾಡಲಿದ್ದು, ಈ ಕುರಿತು ಮೇಲ್ಕಂಡ 4 ಗ್ರಾಮದ ಖಾತೆದಾರರು ತಮ್ಮ ಅಹವಾಲುಗಳನ್ನು ಸೆಪ್ಟೆಂಬರ್ 27ಕ್ಕಿಂತ ಮುನ್ನ ಗ್ರಾಮ ಲೆಕ್ಕಿಗರು, ಕಂದಾಯ ನಿರೀಕ್ಷಕರು ಅಥವಾ ಉಪ ತಹಶೀಲ್ದಾರರಿಗೆ ಸಲ್ಲಿಸುವಂತೆ ತಹಶೀಲ್ದಾರರು ವಿನಂತಿಸಿದ್ದಾರೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅಂಗಾರಕನ ಅಂಗಳಕ್ಕೆ ಕಾಲಿಟ್ಟ ಭಾರತ, ಮಾಮ್ನಿಂದ ವಿಶ್ವದ ಚಿತ್ತ, ಮೇಡ್ ಇನ್ ಇಂಡಿಯಾದತ್ತ. ಗುರುವಾರದಿಂದ ಶರನ್ನವರಾತ್ರಿ ಉತ್ಸವ ಆರಂಭ. ಶಿರಸಿ ಶ್ರೀ ಮಾರಿಕಾಂಬಾ ದೇವಸ್ಥಾನ ವಿಷ್ಣು ಮಠದಲ್ಲಿ ವಿಶೇಷ ಪೂಜೆ, ವೈವಿಧ್ಯಮಯ ಕಾರ್ಯಕ್ರಮ. ಕಾಯಿಲೆಗೆ ಸಾಧನೆಯ ಮದ್ದಾಗಿಸಿಕೊಂಡ ಸಾಧಕ ರಮೇಶ್ ಹೆಗಡೆಗೆ ಸುಮುಖದ ಹ್ಯಾಟ್ಸ್ ಆಫ್. ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರ.